ಈಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಮತ್ತೆ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ. ರಕ್ತದ ಪರಿಚಯ ಇಲ್ಲದವರಿಗೆ ರಕ್ತದ ಪರಿಚಯವಾಗಲು ಶುರುವಾಗಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನೋಡೋಣ ಬ್ರೇಕಿಂಗ್ ನ್ಯೂಸ್ನಲ್ಲಿ. ರಾಹುಲ್ ಗಾಂಧಿಗೆ ಈಗ ಹಿಂದುತ್ವದ ನೆನಪಾಗಿದೆ. ನಾನು ಅವರನ್ನು ಅಭಿನಂದಿಸ್ತೀನಿ, ಆದರೆ ಕೇವಲ ಬಾಯಲ್ಲಿ ಹೇಳಿದ್ರೆ ಸಾಲಲ್ಲ, ಆಚರಣೆಗೂ ತನ್ನಿ ಅಂತ ರಾಹುಲ್ ಗಾಂಧಿಗೆ ಸವಾಲನ್ನು ಹಾಕಿದ್ದಾರೆ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ. ರಾಹುಲ್ ಗಾಂಧಿ ಯಾರು ಅನ್ನೋದಕ್ಕೆ ರಕ್ತವನ್ನು ಸಿದ್ದರಾಮಯ್ಯ ಟೆಸ್ಟ್ ಮಾಡಿ ಹೇಳಬೇಕು. ಶಿರಸಿಯಲ್ಲಿ ಕೇಂದ್ರ ಕೌಶಲ್ಯಾಭಿವೃದ್ಧಿ ರಾಜ್ಯ ಸಚಿವ ಅನಂತಕುಮಾರ್ ತಮ್ಮ ಮಾತಿನ ವರಸೆಯಲ್ಲಿ ಈ ರೀತಿ ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ. ಖೋಟಾ ಹಿಂದುತ್ವವಾದಿಗಳು ನಮ್ಮ ನಡುವೆ ಹುಟ್ಟುಕೊಳ್ತಾ ಇದ್ದಾರೆ, ರಕ್ತದ ಪರಿಚಯ ಇಲ್ಲದವರಿಗೆ ರಕ್ತದ ಪರಿಚಯ ಆಗೋದಕ್ಕೆ ಶುರುವಾಗಿದೆ ಅನ್ನೋ ಮಾತು ಅನಂತಕುಮಾರ್ ಹೆಗಡೆ ಅವರದು. ನಿಜಕ್ಕೂ ಕಳೆದ ಸುಮಾರೊಂದು 60-70 ವರ್ಷಗಳ ಒಂದು ರಾಷ್ಟ್ರೀಯ ಮಹಾ ಅಭಿಯಾನವನ್ನು ಸಂಘ ಪರಿವಾರ ಮತ್ತು BJP ಬಾಕಿ ಉಳಿದಂಥ ಎಲ್ಲ ಸಂಘಟನೆಗಳನ್ನು ತೆಗೆದುಕೊಂಡು ಇವತ್ತು ರಕ್ತದ ಪರಿಚಯ ಇಲ್ಲದವರಿಗೂ ಕೂಡ ರಕ್ತದ ಪರಿಚಯ ಆಗಲಿಕ್ಕೆ ಶುರುವಾಗಿದೆ. ಖೋಟಾ ಹಿಂದುತ್ವವಾದಿಗಳು ಇವತ್ತು ಹುಟ್ಟುಕೊಳ್ತಾ ಇದ್ದಾರೆ. ನಿಜಕ್ಕೂ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ರಾಷ್ಟ್ರೀಯತೆ ಮರೆತು ಹೋಗ್ತಕ್ಕಂಥ ಸ್ಥಿತಿಯಲ್ಲಿದ್ದಾಗ, ಅದು ಖೋಟಾ ರಾಷ್ಟ್ರೀಯತೆ ಅಂತ ಆದರೂ ಸರಿ ಅಥವಾ ಖೋಟಾ ಒಂದು ಗುರುತು ಅಂತ ಆದರೂ ಸರಿ, ಅಟ್ಲೀಸ್ಟ್ ತಾವು ಹಿಂದೂಗಳು ಅನ್ನುವಂಥದ್ದು ಸಿದ್ದರಾಮಯ್ಯನವರಿಗೆ ರಾಹುಲ್ ಗಾಂಧಿ ಅವರಿಗೆ ಸ್ವಲ್ಪ ಏನಾದರೂ ನೆನಪಾಗ್ತಾ ಇದೆಯಲ್ಲ. ಅದಕ್ಕೋಸ್ಕರ ನಾನು ಸಾವಿರ ಸಾವಿರ ಆ ಎಲ್ಲ ಕಾರ್ಯಕರ್ತರನ್ನು ನಾನು ಅಭಿನಂದನೆಸಿಗೆ ಬಯಸ್ತೀನಿ. ಕೇವಲ ಬಾಯಿ ಮಾತಿನಲ್ಲಿ ಹಿಂದುತ್ವದ ಬಗ್ಗೆ ಹೇಳಿದ್ರೆ ಆಗೋದಿಲ್ಲ, ರಾಷ್ಟ್ರೀಯತೆ ಬಗ್ಗೆ ಹೇಳಿದ್ರೆ ಆಗೋದಿಲ್ಲ, ಆಚರಣೆಯಲ್ಲೂ ತನ್ನಿ, ಆಗ ಆ ರಕ್ತಕ್ಕೆ ಗೌರವ ಕೊಟ್ಟಾಗತ್ತೆ. ರಾಹುಲ್ ಗಾಂಧಿ ಅವರ ರಕ್ತ ಶುದ್ಧ ಇಲ್ಲ ಅಂತ ಹೇಳ್ತೀರಾ? ಅದನ್ನು ಸಿದ್ದರಾಮಯ್ಯನವರೇ ಟೆಸ್ಟ್ ಮಾಡಿಸಿ ಹೇಳಿಸ್ಬೇಕು. ನಿಜಕ್ಕೂ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕಾರವಾರದಿಂದ ನನ್ನ ಸಹೋದ್ಯೋಗಿ ನವೀನ್ ಸಾಗರ್ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಗುಡ್ ಆಫ್ಟರ್ನೂನ್ ನವೀನ್. ಗುಡ್ ಆಫ್ಟರ್ನೂನ್ ಹರೀಶ್. ಅನಂತ್ ಕುಮಾರ್ ಅವರ ಈ ಮಾತು ಹೊಗಳುತ್ತಾ ಹೊಗಳುತ್ತಾ ತೆಗಳುತ್ತಿದ್ದಾರೆ ಅಲ್ವಾ? ಖಂಡಿತವಾಗಿ ಏನು ಸಿದ್ದರಾಮಯ್ಯ ಇರ್ಬೋದು, ರಾಹುಲ್ ಗಾಂಧಿ ಅವರು ಏನು ಹಿಂದುತ್ವ ವಿರೋಧವಾಗಿದ್ದಾರೆ ಅನ್ನೋದನ್ನ ಅವರು ಬಿಂಬಿಸ್ತಾ ಇರುವಂತದ್ದು. ಹಾಗೆ ಏನು ರಕ್ತದ ಪರಿಚಯ ಇಲ್ಲದವರು ಈಗ ರಕ್ತದ ಪರಿಚಯವಾಗಲು ಶುರುವಾಗಿದೆ, ಹಾಗೆ ಏನು ಕೋಟಾ ಹಿಂದುತ್ವವಾದಿಗಳು ಹುಟ್ಟಿಕೊಳ್ತಾ ಇದ್ದಾರೆ, ರಾಷ್ಟ್ರೀಯತೆ ಮರೆತು ಹೋಗುವ ಸಂದರ್ಭದಲ್ಲಿ ಏನು ಕೋಟಾ ಹಿಂದುತ್ವದ ಮೂಲಕ ಸಿದ್ದರಾಮಯ್ಯರಾಗ್ಲಿ ಹಾಗೆ ರಾಹುಲ್ ಗಾಂಧಿ ಅವರಲ್ಲಿ ಹಿಂದುತ್ವದ ನೆನಪಾಗಿದೆ, ಹಾಗಾಗಿ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ಕಾಲು ಬ್ರಾಹ್ಮಣ ಅಂತ ಹೇಳಿ ಒಂದು ಸಲ ಹಿಂದೂ ಸಿದ್ದರಾಮಯ್ಯ ಅವರು ನಾನು ಒಬ್ಬ ಹಿಂದೂ ಅಂತ ಹೇಳಿಕೆಯನ್ನ ಕೊಡ್ತಾರೆ, ಈ ರೀತಿಯ ಆಗಿ ಅವರು ಹೇಳಿರುವಂತದ್ದು ಹರೀಶ್ ನಾಗರಾಜ್. ಕರೆಕ್ಟ್. ಬಟ್ ಆದ್ರೆ ಅವ್ರನ್ನ ಸಲಹೆ ಕೊಡ್ತಾರೆ, ಬರೀ ಬಾಯಲ್ಲಿ ಹೇಳ್ಬೇಡಿ ಆಚರಣೆಗೂ ತನ್ನಿ ಅಂತ ಏನಾದ್ರು ಸಜೆಷನ್ ಕೊಟ್ರೆ ಹೆಂಗ್ ಆಚರಣೆಗೆ ತರೋದು ಅಂತ? ಆ ರೀತಿಯ ಸಜೆಷನ್ ಕೊಡ್ಲಿಲ್ಲ. ಆದ್ರೆ ಒಂದು ಏನೋ ಕೇವಲ ಹಿಂದುತ್ವದಲ್ಲಿ BJP ಅವರು ಅಧಿಕಾರಕ್ಕೆ ಬರುವಂತ ಒಂದು ಪ್ರಯತ್ನದಲ್ಲಿರೋ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಹಾಗೆ ಸಿದ್ದರಾಮಯ್ಯನವರಿರ್ಬೋದು ಹಿಂದುತ್ವ ರಾಗವನ್ನ ಹೇಳ್ತಾರದು, ಇವರಿಗೂ ಕೂಡ ಒಂದಿಷ್ಟು ಕೋಪವನ್ನ ತರುತ್ತಿದೆ. ಹೀಗಾಗಿ ಈ ರೀತಿಯ ಮಾತುಗಳನ್ನ ಹೇಳಿರುವಂತದ್ದು ಹರೀಶ್ ನಾಗರಾಜ್. ಓಕೆ. ಬಟ್ ಆ ಭಾಗದ ಜನ ಈಗ ಮುಂದಿನ ಚುನಾವಣೆಯಲ್ಲಿ ಇದು ರಾಜಕೀಯ ಹೇಳಿಕೆಯಾಗಿ ಉಳ್ಕೋತಾ ಇಲ್ಲ ಹಿಂದುತ್ವದ ಹೇಳಿಕೆನೋ ಇದು? ಖಂಡಿತವಾಗಿ ಇದೊಂದು ರೀತಿಯ ರಾಜಕೀಯ ಹೇಳಿಕೆ ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ರಾಹುಲ್ ಗಾಂಧಿ ಅವರಿಗೂ ಹಿಂದೆ ಗುಜರಾತ್ ಚುನಾವಣೆಯಲ್ಲೂ ಕೂಡ ಅವರು ಸಾಕಷ್ಟು ದೇವಸ್ಥಾನಗಳಿಗೆ ಹೋದಾಗ ಸಾಕಷ್ಟು ಇಂಪ್ಯಾಕ್ಟ್ ಆಗಿತ್ತು, ಜನರನ್ನ ಸೆಳೆಯುವಲ್ಲಿ ಒಂದಿಷ್ಟು ಪ್ರಯತ್ನಗಳು ಯಶಸ್ವಿ ಆಗಿತ್ತು. ಹಾಗಾಗಿ ಇಲ್ಲೂ ಕೂಡ ಕರ್ನಾಟಕದಲ್ಲಿ ಒಂದು ರೀತಿಯ ಹಿಂದುತ್ವದ ಅಲೆ ಇದು ಇರೋದ್ರಿಂದಾಗಿ ರಾಹುಲ್ ಗಾಂಧಿ ಇರ್ಬೋದು ಹಾಗೆ ಸಿದ್ದರಾಮಯ್ಯ ಇರ್ಬೋದು ಈ ಹಿಂದುತ್ವ ಪ್ರೇರಣನ ಅವರು ಏನು ರಾಜಕೀಯದಲ್ಲಿ ಒಂದು ಒಂದು ತೋರಿಸ್ತಾ ಇರುವಂತದ್ದು ಇರ್ಬೋದು. ಇದು ಯಾವತ್ತೂ BJP ಅವರಿಗೆ ಒಂದು ರೀತಿಯಲ್ಲಿ ಒಂದು ರೀತಿ ತೊಂದರೆ ಆಗ್ತದೆ ಅನ್ನೋ ರೀತಿಯಲ್ಲಿ ಅವರು ಈ ಮಾತುಗಳನ್ನ ಹೇಳಿರುವಂತದ್ದು ಹರೀಶ್ ನಾಗರಾಜ್. ಥ್ಯಾಂಕ್ ಯು ಸೋ ಮಚ್ ನವೀನ್ ಸಾಗರ್ ಈ ಕ್ಷಣದ ಮಾಹಿತಿಗಾಗಿ. ಒಂದ್ ರೀತಿ ರಾಹುಲ್ ಗಾಂಧಿಗೆ ಸವಾಲನ್ನು ಹಾಕುತ್ತಾ ಹಾಕುತ್ತಾ ನೇರವಾಗಿ ಅವರನ್ನ ಅಭಿನಂದಿಸುವ ಮಾತುಗಳನ್ನು ಆಡುತ್ತಾರೆ ಕೇಂದ್ರ ಸಚಿವರಾದ ಅನಂತಕುಮಾರ್ ಹೆಗಡೆ ಅವರು.